हरे रामा। ईश्वरो गुरुरात्मेति मूर्तिभेद विभागिने व्योमवद्व्याप्तदेहाय दक्षिणामूर्तये नमः। ಪ್ರಶ್ನೆ, ಋಣ ಅಂದರೆ ಏನು? ದಾನ ಸ್ವೀಕರಿಸಿದ ವ್ಯಕ್ತಿ ದಾನ ಕೊಟ್ಟ ವ್ಯಕ್ತಿಯ ಋಣದಲ್ಲಿರುತ್ತಾನೆಯೇ? ಪ್ರಪಂಚದಲ್ಲಿ ಯಾರು ಯಾರು ಋಣವನ್ನು ತೀರಿಸುವುದಕ್ಕೆ ಆಗುವುದಿಲ್ಲ? ಪ್ರಶ್ನೆ ಋಣದ ಮೇಲಿದೆ, ಆದರೆ ಧನಾತ್ಮಕವಾಗಿದೆ. ಋಣ ಅಂದರೆ ಏನು? ಕೊಡಲಿಕ್ಕಿದೆ, ತಿರುಗಿ ಕೊಡಲಿಕ್ಕಿದೆ. ಹೆಚ್ಚಿನ ಸಾರಿ ವೃದ್ಧಿ ಸಹಿತ, ಬಡ್ಡಿ ಸಹಿತ ತಿರುಗಿ ಕೊಡಲಿಕ್ಕಿದೆ. ಋಣದ ಸಾಮಾನ್ಯ ಪರಿಭಾಷೆ ಇದು. ಸಾಮಾನ್ಯ ಮನುಷ್ಯರ ಲೆಕ್ಕ ಇದರಲ್ಲೂ ಕೂಡ ಇದೆ, ಅದು ವ್ಯವಹಾರದಲ್ಲಿ ಕೂಡ ಇದೆ. ಸಾಲ, ಋಣ. ಋಣ ಅನ್ನುವಾಗ ಜಾಸ್ತಿ ಅದಕ್ಕೆ ವ್ಯಾಪ್ತಿ ಬಂತು, ಅರ್ಥ ಬಂತು, ಆಳ ಬಂತು. ಸಾಲ ಅಂದರೆ ಅದು ಭಾಳ ಸಿಂಪಲ್. ಅದು ಅಂದರೆ ಈಗ ಸಾಲದು ಅನ್ನೋದು ಶಾರ್ಟ್ ಫಾರ್ಮ್. ಸಾಲ ಅಂದರೆ ಅದು ನಮಗೆ ಸಾಲದು ಅನ್ನೋ ಸನ್ನಿವೇಶದಲ್ಲಿ ನಾವು ತೊಗೊಂಡಿರ್ತೇವೆ, ಬೇರೆ ಯಾರ ಕೈಯಲ್ಲಿಯೋ ಇಲ್ದಿರಿ ಯಾಕೆ ತೊಗೊಳ್ತೇವೆ. ನಮ್ಮ ಬಳಿ ಇರೋದು ಸಾಲದು. ಸಾಲ ಹಳ್ಳಿ ಭಾಷೆಯಲ್ಲಿ ಸಾಲ ಅಂತ ಹೇಳ್ತಾರೆ, ಅದನ್ನು ಸಾಲದು ಅನ್ನೋ ಅರ್ಥದಲ್ಲಿ ಸಾಲ ಅಂತ ಬೆಳೆಸ್ತಾರೆ. ಆಗ ಬೇರೆ ಯಾರ ಕೈಯಲ್ಲೂ ಪಡ್ಕೊಂಡಿರ್ತೇವೆ ನಾವು. ಋಣ ಅನ್ನೋದು ಅದಕ್ಕಿಂತ ಹೆಚ್ಚಿನ ಅರ್ಥವನ್ನು, ಆಳವನ್ನು ಹೇಳುತ್ತೆ. ಅದೇನು ಹೇಳುತ್ತೆ ಅಂದರೆ, ತಿರುಗಿ ಕೊಡಬೇಕು, ಕೊಡದಿದ್ದರೆ ತೊಂದರೆ ಆಗುತ್ತೆ. ಏನು ತೊಂದರೆ ಆಗುತ್ತೆ? ಒಂದು, ಮುಕ್ತಿ ಆಗೋದಿಲ್ಲ. ಇಲ್ಲಿ ಏನೇ ಬಾಕಿ ಇದ್ದರೂ, ಈ ಲೋಕದಲ್ಲಿ ಏನೇ ಬಾಕಿ ಇದ್ದರೂ ಆ ಲೋಕದಲ್ಲಿ ನನಗೆ ಪ್ರವೇಶ ಇಲ್ಲ. ಬ್ಯಾಲೆನ್ಸ್ ಶೀಟ್ ಕ್ಲೀನ್ ಇರಬೇಕು ಅಂತ, ಎಲ್ಲ ಚುಕ್ತ ಆಗಿರಬೇಕು ಅಂತ. ಚುಕ್ತ ಆಗದಿದ್ದರೆ ಬಿಟ್ಟು ಬರೋ ಹಾಗಿಲ್ಲ ಅಂತ, ಈ ಲೋಕವನ್ನು ಬಿಟ್ಟು ಬರೋ ಹಾಗಿಲ್ಲ ಅಂತ. ಈಗ ಆಸ್ಪತ್ರೆಯಲ್ಲಿ ಬಿಲ್ ಪೇ ಮಾಡದಿದ್ದರೆ ಡೆಡ್ ಬಾಡಿನೂ ತೊಗೊಂಡೋಗಿಲ್ಲ ಅಂತ. ಸತ್ತೋಗಿರ್ತಾನೆ ಅವನು, ಚಿಕಿತ್ಸೆ ಫಲಿಸಿರೋದಿಲ್ಲ. ಆದರೂ ಡೆಡ್ ಬಾಡಿ ತೊಗೊಂಡೋಗಬೇಕು ಅಂದರೆ ಬಿಲ್ ಪೇ ಮಾಡು ಮೊದಲು. ಹಾಗೆ ಮೇಲಿನವನು ಕೂಡ ಅಲ್ಲಿದ್ದಲ್ಲಿ ಲೆಕ್ಕ ಮುಗಿಸಿ ಬಾ, ವ್ಯವಹಾರ ಮುಗಿಸಿ ಬಾ. ಆ ಲೆಕ್ಕ ಮುಗಿಸ್ಬೇಕಾದ್ರೆ ನಾವು ಯಾರ್ಯಾರಿಗೆ ಏನೇನು ಕೊಡಲಿಕ್ಕೆ ಇದೆಯೋ ಅದೆಲ್ಲ ಕೊಟ್ಟು ಬಿಡಬೇಕು. ಈಗ ಕೊಡಲಿಕ್ಕೆ ಇರೋದು ಹೇಗೆ? ಋಣ ಹೇಗೆ ಬರುತ್ತೆ? ಋಣದ ಮೂಲ ಯಾವುದು, ತತ್ವ ಯಾವುದು? ಅಂದರೆ ಇದೆಲ್ಲ ನಿಮ್ಮ ಹತ್ರ ಮಾತನಾಡಿದ ವಿಷಯಗಳೇ, ಇದು ಯಾವುದು ಹೊಸ್ತಲ್ಲ. ಪುನರುಕ್ತಿ ಅಂತಲೇ ಅಂದ್ಕೊಳ್ಳಿ ನೀವು ಇದನ್ನು. ಆದರೆ ಎರಡನೇ ಸತಿ ಕೇಳ್ತೀವಿ, ದೃಢ ಆಗುತ್ತೆ ಅನ್ನೋಷ್ಟೇ ಭಾವ ತಗೊಳ್ಳಿ. ಯಾಕಂದರೆ ಪುನರುಕ್ತಿ ಆಗ್ಬೋದು ಇದನ್ನು ನಿರೂಪಣೆ ಮಾಡುವಾಗ. ಪುನರುಕ್ತಿ ಯಾಕಾಗತ್ತೆ ಅಂದರೆ, ದಿನ ಒಂದು ಹೊಸ್ತು ಹೇಳಬೇಕು ಅನ್ನೋದು ನಮ್ಮ ಉದ್ದೇಶ ಅಲ್ಲ, ವಿಷಯ ಹೇಳಬೇಕು ಅನ್ನೋದು ಉದ್ದೇಶ ಅಷ್ಟೇ. ಹಾಗಾಗಿ ವಿಷಯ ಅದಕ್ಕೆ ಅದೇ ಉತ್ತರ, ಅದಕ್ಕೆ ಅಂತ ಇನ್ನೊಂದು ಉತ್ತರ ಇರೋದಿಲ್ಲ. ಎಷ್ಟೋ ಬಾರಿ ಪುನರುಕ್ತಿ ಆಗುತ್ತೆ, ಅದು ಪುನರುಕ್ತಿ ಆದರೆ ಸರಿಯೇದು. ಈಗ ಕಾಳಿದಾಸನಿಗೆ ಒಂದು ಸಮಸ್ಯೆ ಬಂದಿತ್ತಂತೆ. ಏನಂದರೆ, ಅವನು ರಾಮ ವನವಾಸದಲ್ಲಿದ್ದಾಗ ತಪಸ್ವಿ ವೇಷದಲ್ಲಿ ಹೇಗಿದ್ದ ಅಂದರೆ ಚಂದ ಕಂಡ ಅಂತ, ಸೌಂದರ್ಯ ಇತ್ತು ಅಂತ ವರ್ಣನೆ ಮಾಡಿಬಿಟ್ಟಿದ್ದಾನೆ. ಈಗ ನಾಡಿಗೆ ಬಂದಿದ್ದಾನೆ, ಕಿರೀಟ, ಕಟಕ, ಕೇಯೂರ, ಪೀತಾಂಬರ ಎಲ್ಲ ತೊಟ್ಕೊಂಡಾಗಿದೆ. ಈಗ ಹೇಗೆ ಕಂಡ ಅಂದರೆ ಅದನ್ನೇ ಹೇಳಬೇಕಾಗತ್ತೆ ಮತ್ತೆ ಅಂತ. ಚಂದ ಕಂಡ ಅಂತ, ಸೌಂದರ್ಯ ಅದನ್ನ ಹೇಳಬೇಕು ಅಂತ. ತಸ್ಯೋದಿತ ಆಸೀತ್ ಪುನರುಕ್ತಿ ದೋಷ ಅಂತ, ನಮಗೆ ಪುನರುಕ್ತಿ ದೋಷ ಬರೋ ಹಾಗಿದ್ದ ಅಂತ ಹೇಳ್ತಾನೆ ಕಾಳಿದಾಸ ಅಂತ ಕವಿಗೆ. ಪುನರುಕ್ತಿ ದೋಷ ಬರುವ ಹಾಗೆ ಅದನ್ನೇ ಹೇಳಬೇಕು ಮತ್ತೆ ಅಂತ, ಅದಕ್ಕೆ ಬೇರೆ ಶಬ್ದ ಇಲ್ಲ ಅಂತ. ಹಾಗೆ ಅದನ್ನೇ ಮತ್ತೆ ಹೇಳಬೇಕಾಗತ್ತೆ ಅಂತ. ಈ ಋಣ ಅಂದರೆ ಏನು ಅಂತಂದರೆ, ಪ್ರಕೃತಿಯಲ್ಲಿ ಒಂದು ಕಠೋರ ನಿಯಮ ಇದೆ ಅಂತ. ಆ ನಿಯಮದ ಹೆಸರು ವಿನಿಮಯ ಅಂತ. ಈ ನಿಯಮದಲ್ಲಿರೋ ಅಕ್ಷರಗಳನ್ನ ಬಳಸ್ಕೊಂಡಿದೆ ಅದು ಪೂರ್ತಿ, ಅದು ಒಂದು ವಿ ಸೇರಿಕೊಂಡಿದೆ ಹಿಂದ್ಗಡೆಯಿಂದ ಅಷ್ಟೇ, ವಿನಿಮಯ ಅಂತ.
ವಿಶಿಷ್ಟ ನಿಯಮ ವಿನಿಯಮ ಏನು ಅಂದರೆ ವಿನಿಮಯ ಅಂತ. ಈಗ ನಾವು ಏನು ತಗೊಂಡ್ರು ಸಮದುಕ್ಕದ ಏನಾದರೂ ಕೊಡಬೇಕು ಅಂತ, ಕೊಟ್ಟಿಲ್ಲ ಅಂದರೆ ಬಂತು ದೋಷ ಅಂತ ಲೆಕ್ಕ ಅಂತ. ಅಂದರೆ ಕೊಟ್ಟಿಲ್ಲ ಅಂದರೆ ಪ್ರಕೃತಿ ವಸೂಲಿ ಮಾಡುತ್ತೆ ಅದನ್ನು, ಅದನ್ನು ಹೇಳಿದ್ದು ನಾವು. ಋಣ ತೀರಿಸ್ತಾ ಇದ್ದರೆ ಒಂದು ಮುಕ್ತಿ ಇಲ್ಲ ತೀರಿಸ್ತಾ ಇದ್ದವನಿಗೆ, ಇನ್ನೊಂದು ಇಲ್ಲೂ ಮುಕ್ತಿ ಇಲ್ಲ, ಋಣ ತೀರಿಸಿದ್ರೆ ತಪ್ಪಿಸ್ಕೊಂಡು ಹೋಗೋಕ್ಕಾಗೋದಿಲ್ಲ ಅಂತ. ಪ್ರಕೃತಿ ವಸೂಲಿ ಮಾಡುತ್ತೆ, ಬಡ್ಡಿ ಸಹಿತ ವಸೂಲಿ ಮಾಡುತ್ತೆ, ಸ್ವಲ್ಪ ಕ್ರೂರವಾಗಿ ವಸೂಲಿ ಮಾಡುತ್ತೆ ಆಗ ಅಂತ. ಹಾಗಾಗಿ ಇಲ್ಲೂ ಕೂಡ ಮುಕ್ತಿ ಇಲ್ಲ. ಈ ಚಾರ್ವಾಕ ಸಿದ್ಧಾಂತ ಏನು ಹೇಳುತ್ತೆ ಅಂದರೆ, ಋಣಂಕೃತ್ವ ಘೃತಂ ಪಿಬೇತ್, ಸಾಲ ಮಾಡಿ ತುಪ್ಪ ಕೊಡಿ. ಋಣ ಆ ಪದ ಬಳಸಿದೆ ಚಾರ್ವಾಕ ಸಿದ್ಧಾಂತ. ಋಣಂಕೃತ್ವ ಘೃತಂ ಪಿಬೇತ್, ನಿನ್ನತ್ರ ಇಲ್ವಾ ತುಪ್ಪ ಕುಡಿಯೋಕ್ಕೆ, ನಿನ್ನಂಥ ದುಡ್ಡಿಲ್ವಾ ತುಪ್ಪ ಖರೀದಿ ಮಾಡೋದಕ್ಕೆ, ಋಣಂಕೃತ್ವ ಸಾಲ ಮಾಡಿದ್ರೆ ತುಪ್ಪ ಕೊಡಿ. ಸಾಲ ತೀರಿಸ್ಬೇಕಲ್ಲ, ತೀರಿಸ್ಬೇಡ. ಅರೆ ತೀರಿಸ್ತೇ ಇದ್ರೆ ಕೇಳ್ತಾರೆ, ತಪ್ಪಿಸ್ಕೊಂಡು ಬಿಡಾಡು. ಏನಾದ್ರು ಸಬೂಬ್ ಹೇಳು, ನಾಳೆ ಕೊಡ್ತೀನಿ ಅಂತ ಹೇಳು, ನಾಡಿದ್ದು ಕೊಡ್ತೀನಿ ಅಂತ ಹೇಳು, ಮುಂದಿನ ವಾರ ಕೊಡ್ತೀನಿ ಅಂತ ಹೇಳು, ಆಮೇಲೆ ನೀ ಕೊಟ್ಟೇ ಇಲ್ಲ ನನಗೆ ಅಂತ ಹೇಳು, ಏನು ಸಾಕ್ಷಿ ಅಂತ ಕೇಳು. ಆಯಿತು, ಹೀಗೆಲ್ಲ ಮಾಡಿ ಈ ಜೀವನದಲ್ಲಿ ನಾವು ಕಾಲ ಕಳೆದ್ಬಿಡ್ಬೋದು. ಆದರೆ ತೀರಿ ಹೋದ ಮೇಲೆ ಯಮಧರ್ಮ ಕೇಳ್ತಾನೆ, ಚಿತ್ರಗುಪ್ತ ಕೇಳ್ತಾನೆ, ಪನಿಷ್ಮೆಂಟ್ ಬರುತ್ತೆ, ದಂಡ ಬರುತ್ತೆ, ಮುಂದಿನ ಜನ್ಮದಲ್ಲಿ ಅನುಭವಿಸ್ಬೇಕಾಗತ್ತೆ. ಶಾಸ್ತ್ರಗಳು ಹೇಳ್ತವೆ, ಯಾರೋ ಒಬ್ಬನವನು ಸಾಲ ತೀರ್ತಿಲ್ಲ ಅಂತ ಮುಂದಿನ ಜನ್ಮದಲ್ಲಿ ಎತ್ತಾಗಿ ಹುಟ್ಟಿದಂತೆ, ಅವ್ರ ಮನೇಲೆ ಸಾಲ ತೀರ್ಸಕ್ಕೊಂದು ಹುಟ್ಟಿದ್ದಲ್ಲಿ ಅಂತ, ಎತ್ತಾಗಿ ಗೇಯ್ದು ಸಾಲ ತೀರಿಸಿದ ಅಂತ, ಹಾಗೆ ತೀರಿಸ್ಬೇಕಾಗತ್ತೆ ಅಂತ ಶಾಸ್ತ್ರಗಳು ಹೇಳ್ತವೆ. ಹೀಗೆಲ್ಲ ಇದೆಯಲ್ಲ, ಭಸ್ಮೀಭೂತಸ್ಥಿ ದೇಹಸ್ಯ ಪುನರಾಗಮನ ಕುತಃ, ದೇಹ ಬಿಟ್ಟು ಬೇರೆ ಏನೂ ಇಲ್ಲ, ಆತ್ಮ ಅಂತ ಬೇರೆ ಇಲ್ಲ, ದೇಹವೇ ಆತ್ಮ. ದೇಹ ಸುಟ್ಟಾದ ಮೇಲೆ ಮತ್ತೆ ಬರೋದು ಎಲ್ಲಿಂದ? ಅದು ಹೋಯ್ತು. ಚಾರ್ವಾಕರ ಪ್ರಕಾರ ಅದು ಸತ್ತು ಹೋದರೆ ಡಮ್ ಎಂದು ಹೋಯ್ತು ಅಂತ, ಅದು ಮುಗೀತು, ಮತ್ತೆ ಇನ್ನೇನಿಲ್ಲ ಅಂತ. ಆದರೆ ಆರ್ಷ ಸಿದ್ಧಾಂತಗಳು ಇದೇ ಮುಂದೆ ಜೀವನ ಅಂತ ಹೇಳ್ತಾರೆ. ಅಸ್ಥಿ ಏಕೆ ನಾಯಂ ಅಸ್ಥಿ ಇತಿ ಚೇಕೆ ನಚಿಕೇತ ಹೇಳಿದ್ದು, ಯಮಧರ್ಮನ ಜಿಜ್ಞಾಸೆ ಮಾಡಿದ್ದಾನೆ. ಕೆಲವರು ಮುಂದೆ ಇಲ್ಲ ಅಂತ ಹೇಳ್ತಾರೆ, ಹೋದರೆ ಹೋಯ್ತು ಅಂತ. ಆದರೆ ಕೆಲವರು ಹೇಳ್ತಾರೆ ಇದೆ ಮುಂದೆ ಅಂತ, ಯಾವ ಸತ್ಯ ಅಂತ ಯಮಧರ್ಮನ ಕೇಳಿದ್ನಲ್ಲ ನಚಿಕೇತ. ಅಲ್ಲಿ ಇನ್ನು ಈ ಚಾರ್ವಾಕರ ಉತ್ತರ ಮುಂದೇನೂ ಇಲ್ಲ ಅಂತ, ಮುಗ್ದೋಯ್ತು ಅಂತ. ಮತ್ತೆ ಸಾಲ ತೀರಿಸೋದು ಯಾಕೆ ನೀನು? ಕೇಳಕ್ಕೆ ಭಾಳ ಚೆಂದವಾಗಿದೆ. ಚಾರುವಾಕನ ಶಬ್ದಕ್ಕರ್ಥವೇ ಹಾಗಂತೆ, ಆ ಸಿದ್ಧಾಂತಕ್ಕೆ ಹೆಸರು ಯಾಕೆ ಬಂತು ಅಂದರೆ ಚಾರು ವಾಕ್ ಅಂತ, ಮಾತು ಚಂದ. ಕೇಳೋಕ್ಕೆ ಅಂದರೆ ನಮಗೆ ಅದೇ ಮನಸ್ಸಿದ್ದರೆ ಸಾಲ ತೀರಿಸ್ಬಾರ್ದಂತಿದ್ರೆ ಆಗ ಭಾಳ ಅಪಾಯಮಾನ ಆಗುತ್ತೆ, ಹೌದಲ್ವಾ ಅಂತ. ಹಾಗೆ ಚಾರು ವಾಕ್ ಅಂತ. ಆದರೆ ಅದೇನಾದ್ರೂ ಜೀವನದಲ್ಲಿ ಬಂದುಬಿಟ್ರೆ, ಸಮಾಜದಲ್ಲಿ ಬಂದುಬಿಟ್ರೆ ವ್ಯವಸ್ಥೆಯೇ ಇರೋದಿಲ್ಲ ಅಂತ, ಎಲ್ಲರಿಗೂ ಗೊಂದಲ ಅಂತ, ಎಲ್ಲ ಕಡೆ ಕ್ಷೋಭೆ ಅಂತ. ನಾಳೆ ಅಗತ್ಯ ಇದ್ದರೂ ಕೊಡೋರು ಯಾರೂ ಇರೋದಿಲ್ಲ ಅಂತ, ಅತ್ಯಗತ್ಯ ಇದ್ದರೂ ಕೂಡ ಪ್ರಾಣ ಹೋಗುತ್ತೆ ಅಂದರೂ ಕೂಡ ಕೊಡೋರು ಯಾರೂ ಇರೋದಿಲ್ಲ ಅಂತ. ಆದರೆ ಇದು ಚಾರು ವಾಕ್ ಮಾತ್ರ. ವಿಷಯ ಏನು ಅಂದರೆ ಕೊಡದಿದ್ದರೆ ಬಿಡೋದಿಲ್ಲ ಅಂತ, ಪ್ರಕೃತಿ ಬಿಡೋದಿಲ್ಲ ಅಂತ. ಯಾಕೆ ಹಾಗೆ ಅಷ್ಟನ್ನೇ ವಾಪಸ್ ಕೊಡದಿದ್ದರೆ ಅದು ಋಣವಾಗಿ ಉಳಿಯೋದು ಯಾಕೆ? ಯಾಕೆಂದರೆ ಕ್ಷೋಭೆ ಆಗುತ್ತೆ. ಆ ಪ್ರಕೃತಿ ಇದೆಯಲ್ಲ, ಕೊಟ್ಟ ಪ್ರಕೃತಿ ಇದೆಯಲ್ಲ, ಆ ಕೊಟ್ಟ ಪ್ರಕೃತಿ ಬಿಟ್ಟು ಕೊಡಬೇಕು ಅದನ್ನು ಅಂತ, ಪೂರ್ಣ ಮನಸ್ಸಿಂದ ಅಂತ. ಪೂರ್ಣ ಮನಸ್ಸಿಂದ ಬಿಟ್ಟು ಕೊಡದೆ ಹೋದರೆ, ಪೂರ್ಣಾತ್ಮದಿಂದ ಬಿಟ್ಟು ಕೊಡದೆ ಹೋದರೆ ಅವನಿಗೆ ಅದು ದಕ್ಕೋದಿಲ್ಲ. ಈ ದಕ್ಷಿಣ ಕನ್ನಡದಲ್ಲಿ ಒಬ್ಬರು ಕೃಷಿಕರು, ಒಳ್ಳೆ ಕೃಷಿಕರು, ತುಂಬ ಜಮೀನು ಮಾಡಿಬಿಟ್ಟಿದ್ದಾರೆ ಅವರು. ದಕ್ಷಿಣ ಕನ್ನಡದಾದ್ಯಂತ ಇದೆ ಅವರು ತೋಟಗಳು. ಮಠದ ಸೇವಕರೇ, ಕಾರ್ಯಕರ್ತರೇ, ಬೇರೆ ಬೇರೆ ಕಡೆ ಆಸ್ತಿ ಮಾಡಿದ್ದಾರೆ, ಎಲ್ಲ ಕಡೆ ಆಸ್ತಿ ಅಭಿವೃದ್ಧಿ ಆಗಿದೆ. ಒಂದು ಸರ್ತಿ ಅವ್ರ ಜೊತೆ ನಂಗೆ ಮಾತಾಡುವಾಗ ಬಂತು, ಹೇಗೆ ನಿಮಗೆ ಅಂದರೆ ಎಲ್ಲ ಕಡೆ ಜಮೀನು ಕೈ ಹಿಡಿಯೋದು ಹೇಗೆ ನಿಮಗೆ ಅಂತ. ಅದಕ್ಕೆ ಅವ್ರು ಕೊಟ್ಟ ಉತ್ತರ ಏನಂದರೆ, ಈ ನಮಗೂ ಆ ಜಮೀನು ಕೊಡೋರಿಗೂ ಮಾತುಕತೆ ಆಗುತ್ತಲ್ಲ, ಜಮೀನು ಒಪ್ಪಿಗೆ ಅಂತಾದರೆ, ಆ ರೇಟ್ ನಮಗೆ ಸುಮಾರು ಒಪ್ಪಿಗೆ ಅಂತಾದರೆ, ಅವನು ಕೇಳಿದ್ದಕ್ಕಿಂತ ಒಂದು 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 1,00,000, 2,00,000, 5,00,000 ಹೆಚ್ಚು ಕೊಟ್ಬಿಡ್ತೀನಿ ನಾವು ಅಂತ. ಮತ್ತು ಪದ್ಧತಿ ಇದೊಂದು, ಅವನು ಪಕ್ಕ ವ್ಯವಹಾರಸ್ಥ, ವ್ಯವಹಾರದಲ್ಲಿ ಪಕ್ಕ ವ್ಯವಹಾರಸ್ಥ ಅವನು. ಆದರೆ ಈ ಮಾತನ್ನು ಹೇಳಿದ ಅಂತ, ನಿಮಗೆಲ್ಲ ಗೊತ್ತಿರೋ ಕಾರ್ಯಕರ್ತನೇ ಅವನು, ಪರಿಚಯ ಮಾಡಿಸ್ಕೊಡ್ಬೋದು, ಪರಿಚಯ ಮಾಡಿಸ್ಬೇಕಾಗಿಲ್ಲ, ತೋರಿಸಲು ಗೊತ್ತಾಗುತ್ತೆ, ಒಳ್ಳೆ ಕಾರ್ಯಕರ್ತ. ಅವರು ಎಷ್ಟು ಅಪ್ಪನ ಕಾಲ ಮಕ್ಕಳ ಕಾಲದಲ್ಲಿ ಎಷ್ಟೋ ಕಡೆ ಆಸ್ತಿ ಮಾಡಿದ್ದಾರೆ. ಹಾಗಂತ ಅನ್ಯಾಯದಿಂದ ಹಣ ಸಂಪಾದನೆ ಮಾಡೋರಲ್ಲ ಅವರು, ನ್ಯಾಯಾರ್ಜಿತವಾದ ಸಂಪತ್ತು ಎಲ್ಲವೂ ಕೂಡ. ಕಷ್ಟಪಟ್ಟು ಕೃಷಿ ಮಾಡ್ತಾರೆ, ಕೃಷಿ ಏನು ಮಾಡಬೇಕು ಹೇಗೆ ಮಾಡಬೇಕು ಅಂತ ಗೊತ್ತು ಅವರಿಗೆ, ವ್ಯವಹಾರದ ಬಿಗಿ ಇದೆ, ಹಾಗಾಗಿ ಸಮೃದ್ಧಿ ಇದೆ ಅವರಿಗೆ.
ಆದರೆ ಇದೆಲ್ಲ ಇದ್ದ ಮಾತ್ರಕ್ಕೆ ಯಶಸ್ವಿ ಆಗಬೇಕು ಅಂತಿಲ್ಲ ಅಂತ. ಜಮೀನ್ ಕೈ ಹಿಡಿಯೋದು ಹೇಗೆ ಅಂದರೆ ಅವನು ಕೈ ಬಿಟ್ಟಿದ್ದರಿಂದ ಅಂತ. ಅವನು ಪೂರ್ತಿ ಕೈ ಬಿಟ್ಟರೆ ನಮ್ಮ ಕೈ ಹಿಡಿಯುತ್ತೆ ಅದು. ಅವನು ಪೂರ್ತಿ ಕೈ ಬಿಡದೇ ಇದ್ದರೆ ಅದು ನಮ್ಮ ಕೈ ಹಿಡಿಯೋದಿಲ್ಲ ಅಂತ. ನಮಗೆ ಹಿಡಿಸುತ್ತೆ ಹೊರತು ಅದು ಹಿಡಿಯೋದಿಲ್ಲ ಅದು. ಬಿಟ್ಟು ಕೊಡಬೇಕು ಅಂತ ಪೂರ್ಣ ಮನಸ್ಸಿನಿಂದ. ಈ ದೇವಸ್ಥಾನ ಕಟ್ಟಿದ ಮೇಲೆ ಶಿಲ್ಪಿಗೆ ಒಂದು ಮರ್ಯಾದೆ ಕೊಡೋ ಪದ್ಧತಿ ಇದೆ, ವೀಳ್ಯ ಕೊಡೋ ಪದ್ಧತಿ ಇದೆ. ಅದು ಶಾಸ್ತ್ರದ ಅಂದರೆ ಸಂಪ್ರದಾಯಗಳ ಅಂಗವಾಗಿ ಬರುತ್ತೆ ಅದು. ಅದರಲ್ಲಿ ಮುಖ್ಯವಾದ ವಿಷಯ ಏನು ಅಂದರೆ ನೀನು ಬಿಟ್ಟುಕೊಡು ಅಂತ. ಅದನ್ನು ಅಂತ ಬಿಟ್ಟುಕೊಡೋಕ್ಕೆ ಅವನಿಗೇನು ಕಾನೂನಲ್ಲಿ ಹಕ್ಕಿಲ್ಲ ಅದ್ರ ಮೇಲೆ. ಅವನೇನು ಮಾಡೋಕ್ಕಾಗೋದಿಲ್ಲ. ಈ ಇವತ್ತಿನ ಕಾಲದ ಈ ಚಾರ್ವಾಕ ಸಿದ್ಧಾಂತ ನಡೆಯೋದಿಲ್ಲ ಅಲ್ಲಿ. ಅವನೇನು ಮಾಡೋಕ್ಕಾಗೋದಿಲ್ಲ. ಆದರೆ ಮನಸಾರ ಬಿಟ್ಟುಕೊಡೋದಿದ್ದರೆ ನಮಗೆ ಹಿಡಿಯೋದಿಲ್ಲ ಅದು ಅಂತ. ಬಿಟ್ಟುಕೊಡಬೇಕು ಅಂತ. ಬಿಟ್ಟುಕೊಡೋದು ಯಾವಾಗ ಅಂದರೆ ಅದು ಅಂಟ್ಕೊಂಡಿದ್ದರೆ ಹೋಗ್ಬೇಕಾದ್ರೆ ಕಿತ್ಕೊಂಡು ಹೋಗುತ್ತೆ ನಮ್ಮ ಶರೀರದ ಭಾಗವನ್ನು. ನಮಗೇನಾದ್ರು ಅಂಟ್ಕೊಂಡಿದ್ದರೆ ಹೋಗ್ಬೇಕಾದ್ರೆ ಕಿತ್ಕೊಂಡು ಹೋಗುತ್ತೆ ನಮ್ಮ ಶರೀರದ ಭಾಗವನ್ನು, ನೋವು ಮಾಡುತ್ತೆ, ಕ್ಷೋಭೆ ಮಾಡುತ್ತೆ, ಹಾಗಾಗುತ್ತೆ ಅದು ಅಂತ. ಹಾಗಾಗಿ ಇದೆರಡೂ ತಪ್ಪು. ಒಂದು ಸಾಲ ತಗೊಂಡು ವಾಪಸ್ ಕೊಡದೇ ಇರೋದು, ಕ್ಷೋಭೆ ಆಗುತ್ತೆ ಅಲ್ಲಿ. ಅವನ ಮನಸ್ಸಿಗೆ ಹೋಗಲಿ ಬಿಡು ಅಂತ ಅಂದ್ಕೊಂಡ್ರೂ ಕೂಡ ಎಲ್ಲೋ ಆ ಪದಾರ್ಥದ ಜೊತೆಗೆ ಅವನು ಒಳಗಿನವರೆಗೂ ಅಟ್ಯಾಚ್ಮೆಂಟ್ ಇದೆ ಅವನಿಗೆ. ಇಲ್ಲದೆ ಏನು ಹೋಗಿರೋದಿಲ್ಲ ಅಂತ. ಆ ಪ್ರಕೃತಿ ಒಪ್ಪೋದಿಲ್ಲ ಅದನ್ನಂತ. ಅದು ನಂತಾಗಿತ್ತು ಅದು ಅಂತ. ನಾನೇನು ಯುದ್ಧ ಮಾಡೋದಿಲ್ಲ, ಗಲಾಟೆ ಮಾಡೋದಿಲ್ಲ, ವಿಷಯ ನಂದದು ಅಂತ. ನಿಜವಾಗಿ ನಂದದು, ನೀ ತಗೊಂಡಿದ್ದಿ, ಹೋಗಲಿ ತಾವು ಅಂತ ಹೇಳಿದ್ರು ಕೂಡ ಪ್ರಕೃತಿ ಬಿಟ್ಕೊಡೋದಿಲ್ಲ ಅಂತ. ಆ ಕ್ಷೋಭೆಯಿಂದಾಗಿ ಅವನಿಗೆ ಒಳ್ಳೇದಾಗೋದಿಲ್ಲ ತಗೊಂಡವನಿಗೆ. ಒಂದು ರೀತಿ ಶಾಪ ಅದು ಅಂತ. ಈಗ ಕಳ್ಳೆತನ ತಪ್ಪು. ಯಾಕೆ ತಪ್ಪು? ಧರ್ಮವನ್ನು ಒಪ್ಪಬೇಕು ಎಲ್ಲರೂ ಅಂತ, ಒಪ್ಪಲೇಬೇಕು ಅಂತ. ಇಲ್ಲದಿದ್ದರೆ ಇಂಥ ಪ್ರಶ್ನೆಗಳಿಗೆ ಉತ್ತರವೇ ಇರೋದಿಲ್ಲ ಅಂತ. ಕಳ್ಳತನ ಯಾಕೆ ತಪ್ಪು? ಏನು ತಪ್ಪು ಕಳ್ಳತನ? ಅವನದು ಅದೊಂದು ಅದೊಂದು ಆರ್ಟ್ ಅದು ಒಂದು. ಅದಕ್ಕೂ ಏನು ಪರಿಶ್ರಮ ಇದೆ, ರಿಸ್ಕ್ ಇದೆ ಇಲ್ವಾ? ಜಾಸ್ತಿ ಇದೆ. ಹೋಗಿ ಕೂಲಿಂದ ಅಲ್ಲಿ ಮಾಡಿದ್ರೆ ರಿಸ್ಕ್ ಅಂಥದ್ದು ಇಲ್ಲ ಅಂತ. ಸಂಜೆ ಕೊಟ್ಟಷ್ಟೊಂದು ಊಟ ಮಾಡಿದರೆ ಆಯಿತು ಅಂತ. ಆದರೆ ಅಲ್ಲಿ ಸಿಕ್ಕಾಬಿಟ್ಟು ರಿಸ್ಕ್ ಇದೆ, ಕೆಲವು ಸತಿ ಲೈಫ್ ರಿಸ್ಕು ಅಂಥದ್ದು ಕೂಡ ಇದೆ ಅದರಲ್ಲಿ ಅಂತ. ಅದಕ್ಕೊಂದು ಮರ್ಯಾದೆ ಕೊಡೋದು ಬಿಟ್ಟು ಅಂಥದ್ದೊಂದು ಒಂದು ದೊಡ್ಡ ಒಂದು ಕಲೆಗೆ, ಅದು 64 ಕಲೆಗಳಲ್ಲಿ ಬೇರೆ ಬಂದಂತೆ ಅದು ಚೌರ್ಯ ಅನ್ನು. ಶ್ರೀಕೃಷ್ಣ ಪರಮಾತ್ಮನೇ ಮಾಡಿದಂಥದ್ದು. ಅವರು ಹೇಳ್ತಾರೆ ನಾವು ಅದೇ ಪರಂಪರೆಯವರು ಅಂತ, ಶ್ರೀಕೃಷ್ಣ ಪರಂಪರೆಯವರು ಅಂತ. ಯಾಕೆ ತಪ್ಪು ಕಳ್ಳತನ ಹೇಳಿ? ವಿನಿಮಯ ಇಲ್ಲ, ಅನುಮತಿ ಇಲ್ಲ. ಎರಡು ಸಂಗತಿಗಳು ಕಳ್ಳತನದಲ್ಲಿರೋಂಥದ್ದು ಅಂತ. ಅನುಮತಿ ಇಲ್ಲ. ಪದಾರ್ಥದ ಒಡೆಯ ಯಾರೋ, ಪದಾರ್ಥವನ್ನು ಯಾರಿಗೆ ಭಗವಂತ ಕೊಟ್ಬಿಟ್ಟಿದ್ದಾನೋ ನಿನಗಿರಲಿ ಅದು ಅಂತ, ಅವನ ಅನುಮತಿ ಇಲ್ಲ. ಮತ್ತು ವಿನಿಮಯ ಇಲ್ಲ, ಅವನು ತಗೊಂಡು ಹೋಗ್ತಾನೆ, ಏನು ಕೊಡೋದಿಲ್ಲ ಅಂತ ಪತಿಯಾಗಿ ಅಂತ. ಅಡ್ಡ ಬಂದರೆ 4 ಪೆಟ್ಟು ಅಷ್ಟೇ ಕೊಡೋದು, ಬೇರೆ ಏನೂ ಕೊಡೋದಿಲ್ಲ ಅವನು. ಹಾಗಾಗಿ ಅವನು ಏನು ಕೊಡದೆ ತಗೊಂಡು ಹೋಗಿದ್ದೆ ಯಾವುದು ದಕ್ಕೋದಿಲ್ಲ ಅಂತ. ಪತಿಯಾಗಿ ಏನು ಕೊಡದೇ ಇದ್ದರೆ ಅದು ದಕ್ಕೋದಿಲ್ಲ. ನಮ್ಮಲ್ಲಿ ಶಿಷ್ಟಾಚಾರದಲ್ಲೂ ಹಾಗೆ ಉಂಟು ನೋಡಿ. ಏನಾದರೂ ಪ್ರತಿಯಾಗಿ ಕೊಡಬೇಕು ಅಂತ ಪ್ರಯತ್ನ ಮಾಡ್ತಾರೆ ಶಿಷ್ಟರು, ಸತ್ಸಂಪ್ರದಾಯದಲ್ಲಿ ಅಂತ ಪ್ರಯತ್ನ ಮಾಡ್ತಾರೆ. ಈ ರೂಪದಲ್ಲಿ ಕೊಟ್ಟು ಕೊನೆ ಪಕ್ಷ ಆ ರೂಪದಲ್ಲಾದರೂ ಕೊಡಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಹಣ ತಗೊಳೋದಿಲ್ಲ, ನೀನೇನಾದರೂ ಮಾಡು ಅದಕ್ಕಾಗಿ ಅಂತ. ಆ ಋಣ ಬೇಡ, ನಮ್ಮೆಲ್ಲ ಋಣ ಉಳಿಬಾರ್ದು ಅಂತ. ಅದು ಸರಿಯಾದ ಕ್ರಮ ಅದು ಅಂತ, ಸರಿಯಾದ ಕ್ರಮ ಅದು ಅಂತ. ಹಾಗಾಗಿ ಯಾಕೆಂದರೆ ಪೂರ್ತಿ ಬಿಡುಗಡೆಯಾಗಿ ಬರಬೇಕು ಅದು ಅಲ್ಲಿಂದ. ಅವನ ಮನಸ್ಸು, ಜೀವ, ಆತ್ಮ, ಅಂತರಾಳದಿಂದ ಬಿಡುಗಡೆಯಾಗಿ ಬರಬೇಕು ಪದಾರ್ಥ ನಮಗೆ. ಆಗ ನಮಗೆ ಸಲ್ಲುತ್ತೆ ಅದು ಅಂತ. ಹಾಗಾಗದೇ ಇದ್ದರೆ ಅದು ಋಣ ಅಂತ ಹೇಳ್ತಾರೆ ಅದಕ್ಕೆ. ಅದು ಉಳಿಯುತ್ತೆ ಅದು. ಆ ಋಣ ಏನಂದರೆ ಅದು ಮೇಲೆ ಹೋಗಿಬಿಡೋದಿಲ್ಲ, ನಮ್ಮನ್ನು ಮುಂದಕ್ಕೆ ಹೋಗಿಬಿಡೋದಿಲ್ಲ. ಇಲ್ಲೂ ಅಭ್ಯುದಯ ಆಗಿಬಿಡೋದಿಲ್ಲ ಅದು. ಇಲ್ಲೂ ಅದೇ ಶಾಸ್ತ್ರ ಹೇಳುತ್ತೆ ನೋಡಿ, ಏನಂದರೆ ಕರ್ಮಣಾಪಿ ಸಮಂ ಕುರಿಯಾತ್ ಧನಿಕಾಯ ಅಧಮರಣ್ಯಕ. ಅಧಮರಣ ಉತ್ತಮರಣ ಅಂತ ಎರಡು ಪದಗಳು ಸಂಸ್ಕೃತದಲ್ಲಿ. ಅಧಮರಣ ಉತ್ತಮರಣ. ಸಾಲ ತಗೊಂಡವನು ಅಧಮರಣ, ಕೊಟ್ಟವನು ಉತ್ತಮರಣ ಅಂತ. ಅರುಣ ಪದವನ್ನೇ ಬಳಸಿ ಮಾಡಿದ್ದಾರೆ ಅದನ್ನು ಅಲ್ಲಿ. ಹಾಗಾಗಿ ಸಾಲ ತೀರಿಸೋಕ್ಕಾಗದೇ ಇದ್ದರೆ ನೀನು ಅವ್ರ ಮನೆ ಕೆಲಸವಾದರೂ ಮಾಡಬೇಕು ಅಂತ. ಮಾಡುವಂಥ ವಾತಾವರಣ ಇದ್ದರೆ ಅಂದರೆ ಅವರ ಇವರು ಈಗ ಉದಾಹರಣೆ, ಇವನೇ ಅವನಿಗೆ ಗುರುಗಳು ಒಂಥರ ಹೋಗಿ ಕೆಲಸ ಮಾಡೋಕ್ಕಾಗೋದಿಲ್ಲ ಅಲ್ಲಿ. ಅಂಥದನ್ನು ಬಿಟ್ಟು ಹೇಳ್ತಾ ಇರುವಂಥದ್ದು ಅವರು. ಹಾಗಾಗಿ ದುಡ್ದಾದರೂ ತೀರಿಸ್ತು ನೀನು ಅದನ್ನು ಅಂತ, ಹೋಗಿ ಅಂತ. ಅಂತೂ ಉಳಿಸ್ಬೇಡ ಅಂತ. ಇಲ್ಲಿವರೆಗೆ ಋಣಂ ಲೇಖ್ಯಕೃತಂ ದೇಯಂ ಪುರುಷೈ ಸ್ತ್ರಿಭಿರೇ ಬತ್ತು. ಮೊಮ್ಮಕ್ಕಳಾದರೂ ತೀರಿಸ್ಬೇಕು ಅದನ್ನು ಅಂತ ಕೊನೆಗೆ. ಅವ್ನು ತೀರಿಸ್ತೆ ಹಾಗೆ ಹೋದ ಅಂತ ಅಂದ್ಕೊಳ್ಳಿ, ತೀರ್ಸೋಕ್ಕಾಗದೆ ಅವನ ಕಾಲದಲ್ಲಿ. ಮಕ್ಕಳಾದರೂ ಮೊಮ್ಮಕ್ಕಳಾದರೂ ತೀರಿಸ್ಬೇಕು ಅದನ್ನು ಅಂತ. ಋಣ ಅಲ್ಲಿ ಅನ್ವಯ ಮುಂದುವರಿಯುತ್ತೆ ಅಂತ. ಅದ್ಯಾಕೆಂದರೆ ಆ ವ್ಯಕ್ತಿಯದೇ ಮುಂದುವರಿಕೆ ಅದು. ಮಕ್ಕಳು ಮೊಮ್ಮಕ್ಕಳು ಅಂದರೆ ಅಂಗಾದಂಗಾತ್ ಸಂಭವಿಸಿ
ತಂದೆಯ ತಾಯಿಯ ಅಂಗಾಂಗಗಳಿಂದ ಅಂಗಾಂಗ ಸೃಷ್ಟಿ ಆ ಮಗುವಿನದ್ದು. ಹೃದಯ ದಧಿ ಜಾಯಸಿ, ಹೃದಯದಿಂದ ಹೃದಯದ ಸೃಷ್ಟಿ. ಆತ್ಮಾವೈ ಪುತ್ರನಾಮ ಆಸಿ, ತತ್ವಗಳಿಂದ ತತ್ವಗಳು, ತನುವಿಂದ ತನು, ಅಂತಃಕರಣದಿಂದ ಅಂತಃಕರಣ, ಅಂಗದಿಂದ ಅಂಗ, ಪ್ರತ್ಯಂಗದಿಂದ ಪ್ರತ್ಯಂಗ, ಹೀಗೆ ಮಗ ಹುಟ್ಟೋದು, ಮಗನು ಮಗಳು ಹುಟ್ಟೋದು ಅಂತ. ಹಾಗಾಗಿ ಇದರದ್ದೇ ಮುಂದುವರಿಕೆಯದು. ಇವಂದೇನುಂಟು ಎಲ್ಲ ತಗೊಂಡು ಮುಂದುವರಿತಾರೆ ಅವರು ಅಂತ, ಯಾವುದನ್ನು ಬಿಡೋದಿಲ್ಲ ಅಂತ. ಆಸ್ತಿಗೆ ಮಾತ್ರ ಅಲ್ಲ, ಎಲ್ಲಕ್ಕೂ ವಾರಿಸ್ತಾರಾಗ್ತಾರೆ, ಪಾಪಕ್ಕೂ ವಾರಿಸ್ತಾರಾಗ್ತಾರೆ, ಋಣಕ್ಕೂ ಕೂಡ ವಾರಿಸ್ತಾರಾಗ್ತಾರೆ. ಯಾವುದನ್ನು ಬಿಟ್ಟು ಹೋಗಬೇಡ. ಕೂಡಿಟ್ಟ ಪಾಪಗಳು ನಿನ್ನ ಸಂತತಿಗೆ, ನೀನು ಕೂಡಿಟ್ಟರೆ ಅದನ್ನು ಖರ್ಚು ಮಾಡದಿದ್ದರೆ ಪಾಪವನ್ನು ನಿನ್ನ ಸಂತತಿಗೆ. ಹಾಗಾಗಿ ಪುರುಷೈ ಸ್ತ್ರೀಭಿರೇ ಮತ್ತು ಮೂರು ತಲೆಮಾರಿನವರಾದರೂ ಅದನ್ನು ಹೇಗಾದ್ರು ಮಾಡಿ ತೀರಿಸ್ಬೇಕು ಅಂತ, ತೀರಿಸ್ತಾ ಇರಬಾರ್ದು ಅಂತ. ಇನ್ನು ಸಹಜ ಋಣಗಳಿದೆ ಕೆಲವು. ಜಾಯಮಾನೋ ಹವೈ ಬ್ರಾಹ್ಮಣ ತ್ರಿಭಿರ ಋಣೈ ಋಣೀ ಭವತಿ ಬ್ರಹ್ಮಚರ್ಯೇಣ ಋಷಿಭ್ಯ ಯಜ್ಞೇನ ದೇವೇಭ್ಯ ಪ್ರಜೆಯ ಪಿತೃಭ್ಯ. ದೇವತೆಗಳ ಋಣ ಇರುತ್ತೆ, ಋಷಿಗಳ ಋಣ ಇರುತ್ತೆ, ಪಿತೃಗಳ ಋಣ ಇರುತ್ತೆ ನಮಗೆ. ದೇವತೆಗಳು ಈ ಪ್ರಪಂಚವನ್ನು ಸೃಷ್ಟಿಸಿಕೊಟ್ಟವರು, ಈ ವ್ಯವಸ್ಥೆ ಮಾಡ್ತಾ ಇರೋರು ಅವರು ಅಂತ. ಈಗ ನಾವಿಲ್ಲೀಗ ಕರೆಂಟ್ ಇದೆ, ಈಗ ದೀಪ ಇದೆ, ಆ ಬೆಳಕಲ್ಲಿ ಓದ್ತಾ ಇದ್ದೇನೆ ನಾವು. ಒಂದು ವ್ಯವಸ್ಥೆ ಇದೆಯಲ್ಲ ಅದಕ್ಕೂ, ಅದು ಹಿಂದ್ಗಡೆಗೆ ಒಂದು ಅದಕ್ಕೇನು ಕಟ್ಟಬೇಕೋ ಕಟ್ಟಬೇಕಲ್ವಾ. ಹಾಗೆ ಈ ಸೂರ್ಯ ಅಷ್ಟು ದೊಡ್ಡ ಲೈಟು, ಅದನ್ನ ಯಾರು ಹಾಕಿದಾರಲ್ಲ, ಇಡೀ ಪ್ರಕೃತಿನ ಹಾಗೆ ಸೃಷ್ಟಿ ಮಾಡಿ ಕೊಟ್ಟಿದ್ದಾರಲ್ಲ, ವ್ಯವಸ್ಥೆ ನಡೆಸ್ತಾ ಇದ್ದಾರಲ್ಲ, ಯಾರು ಇರಬೇಕು ಮ್ಯಾನೇಜರ್ಸ್, ಅವ್ರ ಋಣ ನಮಗಿದೆ ಅಂತ. ಹಾಗಾಗಿ ದೇವಋಣ ಮತ್ತು ಋಷಿ ಋಣ ಅಂದರೆ ಅರಿವು ಅಂತ, ನಮ್ಮವರೆಗೆ ಅರಿವು ಹರಿದು ಬಂದಿದೆ ಅಂತ, ಆ ಋಣ ನಮಗಿದೆ ಅಂತ. ಅದಿಲ್ಲ ಅಂದರೆ ನಾವು ಇವತ್ತು ಜೀವನ ಮಾಡೋಕ್ಕೆ ಆಗ್ತಿರಲಿಲ್ಲ. ಇಷ್ಟೆಲ್ಲ ಇನ್ಫಾರ್ಮೇಷನ್ ನಾಲೆಜ್ ನಮ್ಮವರಿಗೆ ಇಲ್ಲಿ ಬಂತಲ್ಲ, ಅವರೆಲ್ಲ ಕಷ್ಟಪಟ್ಟು ಏನೇನೋ ಮಾಡಿ ತಪಸ್ಸು ಮಾಡಿ ಅಥವಾ ಕೆಲವೆಷ್ಟೋ ಸತಿ ಸ್ವಂತ ಜೀವನದ ಅನುಭವದಲ್ಲಿ ಕಂಡುಕೊಂಡು ಅದನ್ನು ಉಳಿಸಿ ನಮ್ಮವರಿಗೆ ತಂದುಕೊಟ್ಟಿದ್ದಾರೆ ಅದನ್ನು ಅಂತ. ಅದಕ್ಕೆ ಋಣ ಇದೆ ನಮಗೆ ಅದರದ್ದು. ಒಂದು ಪಿತೃಋಣ, ಪಿತೃಋಣ ಅಂದರೆ ದೇಹ ಕೊಟ್ಟವರು ಅವರು ಅಂತ. ಈ ದೇಹ ನಮ್ಮ ತಂದೆ ತಾಯಿಗಳಿಂದ ಬಂತು, ಅವರಿಗೆ ಅವ್ರ ತಂದೆ ತಾಯಿಗಳಿಂದ, ಹೀಗೆ ಆ ಹಿಂದಿನ ಪರಂಪರೆಯಿಂದ ಈ ದೇಹ ನಮಗೆ ಬಂದಿದ್ದು. ಈ ಈ ಸೆಟ್, ಈ ಮೊಬೈಲ್ ಸೆಟ್ ಓಡಾಡುತ್ತಲ್ಲ ಆ ಕಡೆ ಈ ಕಡೆಗೆ, ಮೊಬೈಲ್ ಸೆಟ್ ಅದು ಕೊಟ್ಟಿದ್ದೇವರು ಅದನ್ನು ಅಂತ. ಅಲ್ಲಿಗೆ ನಾವು ಋಣಿಗಳು ಅಂತ. ಇದು ಹುಟ್ಟಬೇಕಾದ್ರೆ ಬಂದುಬಿಡುತ್ತೆ ಇದಿಷ್ಟು ಅಂತ. ಜಾಯಮಾನೋ ಹವಾಯ್ ಹುಟ್ಟಬೇಕಾದ್ರೆ ಬಂತು ಅಂತ. ಈ ನಮ್ಮ ಭಾರತದ ಪ್ರಜೆಯಾಗಿ ಹುಟ್ಟಿದ್ರೆ ಹುಟ್ಟಬೇಕಾದ್ರೆ ಅಷ್ಟು ಇಂತಿಷ್ಟು ಸಾವಿರ ಲಕ್ಷ ಏನೋ ಸಾಲ ಬರುತ್ತಂತೆ ಒಬ್ಬೊಬ್ಬರಿಗೂ, ಒಟ್ಟು ಸೇರಿ ಎಷ್ಟು ಇದೆ ಅಂತೆ ಭಾರತ ಸರ್ಕಾರಕ್ಕೆ. ಈ ಪ್ರತಿಯೊಬ್ಬರ ತಲೆ ಮೇಲೂ ಹುಟ್ಟ ಮುಗಿದ ಮೇಲೆ ಇಷ್ಟಿಷ್ಟು ಸಾವಿರ ಲಕ್ಷ ಏನೋ ಸಾಲ ಇದೆ ಅಂತ ಏನೋ ಒಂದು ಬರ್ತಾ ಇರುತ್ತೆ. ಆಗಾಗ ಅದೀಗ ಎಷ್ಟು ಅಭಿವೃದ್ಧಿ ಆಗಿದೆ ಗೊತ್ತಿಲ್ಲ ಅದು ಆ ಸಾಲ ಅದು. ಹಾಗೆ ಹುಟ್ಟಬೇಕಾದ್ರೆ ನಾವು ಈ ಮೂರು ಋಣಗಳನ್ನು ಸೇರಿಸ್ಕೊಂಡೇ ಹುಟ್ಟುತ್ತೇವೆ, ಅದನ್ನು ತೀರಿಸ್ಬೇಕು ಅಂತ. ಹೇಗೆ ತೀರಿಸ್ಬೇಕು ಅಂದರೆ ದೇವಾನ ಮನೋ ಜಂತು ಯಜ್ಞೀರ್ಭವತಿ ಮಾನವ, ಯಜ್ಞಗಳನ್ನು ಮಾಡಿ ದೇವತೆಗಳ ಋಣವನ್ನು ತೀರಿಸ್ಬೇಕು. ಯಜ್ಞಗಳು ನಾನಾ ವಿಧ, ಬರೀ ಅಗ್ನಿಗೆ ತುಪ್ಪ ಹಾಕೋ ವಿಧಾನ ಮಾತ್ರ ಅಂತ ಅಂದ್ಕೊಳ್ಬೇಡಿ, ನಾನಾ ವಿಧವಾಗಿದೆ ಯಜ್ಞಗಳು. ಯಜ್ಞ ಅಂದರೆ ಅದೇ ದೇವತೋದ್ದೇಶಕ ದ್ರವ್ಯತ್ಯಾಗ, ದೇವತೆಯನ್ನು ನೆನಪು ಮಾಡಿ ಅದಕ್ಕೆ ಅಂತೇಳಿ ನಾವು ಸಮರ್ಪಣೆ ಮಾಡುವಂಥ ಹವಿಸ್ಸು ಇದೆಯಲ್ಲ, ದ್ರವ್ಯತ್ಯಾಗ ಇದೆಯಲ್ಲ, ಅದು ಯಜ್ಞ ಅಂತ ಹೆಸರು ಅದಕ್ಕೆ. ಅದನ್ನು ಮಾಡು. ಅಲ್ಪವಿತ್ತಶ್ಚ ಮಾಡೋಕ್ಕೆ ನಿಮಗೆ ಅನುಕೂಲ ಇಲ್ಲದೇ ಇದ್ದರೆ ಪೂಜೆಗಳ ಮೂಲಕವಾಗಿ, ಉಪವಾಸ ವ್ರತಗಳ ಮೂಲಕವಾಗಿ ಆದರೂ ದೇವತೆಗಳ ಋಣವನ್ನು ತೀರಿಸಬೇಕು. ಹಾಗೆ ಪಿತೃಗಳಿಗೆ ಅನುರಣ ಆಗಬೇಕು, ಶ್ರಾದ್ದಗಳ ಮೂಲಕ, ಸಂತಾನದ ಮೂಲಕ ಪಿತೃಗಳಿಗೆ ಅನುರಣ ಆಗು ಅಂತ. ಅವರಿಗೆ ಅವರಿಗಾಗಿಂತ ಯಾರಿಗೂ ಊಟ ಹಾಕು, ಇವರುಂಡ್ರೆ ಅವ್ರಿಗೆ ತೃಪ್ತಿ ಅಲ್ಲಿ ತಲುಪುತ್ತೆ ಅದು ಅಂತ. ಅದು ಶ್ರಾದ್ದ, ಅದು ತುಂಬ ವಿಷಯ ಇದೆ ಬಿಡಿ. ಶ್ರಾದ್ದ ಅಂತ ತಗೊಂಡ್ರೆ, ಶ್ರಾದ್ದ ಅಂದರೆ ಅದಕ್ಕೆ ಶ್ರದ್ಧೆ ಬೇಕಂತ, ಶ್ರದ್ಧೆಯಿಂದ ಮಾಡಿದ್ರೆ ಶ್ರಾದ್ದ ಆಗತ್ತೆ ಅಂತ. ಆ ಶ್ರದ್ಧಾಕ್ಕೆ ಚಿತ್ತವೃತ್ತಿ ಇಲ್ಲದೇ ಇದ್ದರೆ ಶ್ರದ್ಧ ಅಲ್ಲ ಅದಂತ. ಅದಕ್ಕೆ ಅದು ಎಷ್ಟೋ ಕಡೆಗೆ ಎಲ್ಲಿವರೆಗೆ ಬಂದುಬಿಟ್ಟಿದೆ ಅಂದರೆ, ಅದೇ ಸ್ವಲ್ಪ ಅಂದರೆ ಒಂದು ಮೆಟ್ಲು ಕೆಳಗೆ ಬಂದು ಮಾತಾಡಬೇಕಾಗತ್ತೆ. ಕೆಲವು ಪ್ರಾಂತಗಳಲ್ಲಿ, ನಮ್ಮಲ್ಲಿ ಕೆಲವು ಪ್ರಾಂತಗಳಲ್ಲಿ ಇಲ್ಲಿವರೆಗೆ ಇದೆ ಅಂದರೆ, ಆ ಭಟ್ರಿಗೆ ಇಸ್ಪೀಟ್ ಆಡೋಕ್ಕೆ ಬರದೇ ಇದ್ದರೆ ಅವ್ರು ಶ್ರದ್ಧಕ್ಕೆ ಅವ್ರು ಯೋಗ್ಯರಲ್ಲ ಅಂತ. ಅದು ಬರಬೇಕು ಅವರಿಗೆ, ಅದೇ ಬರ್ದಿದ ಮೇಲೆ ಏನು ಭಟ್ರದು ಅಂತ. ಇಬ್ಬರು ಸೇರ್ಕೊಂಡು ಮಾಡೋದು, ಆಮೇಲೆ ಅದನ್ನೇ ಅಲ್ಲಿ ಶ್ರದ್ಧೆ ಇವನಿಗೂ ಇಲ್ಲ ಅವನಿಗೂ ಇಲ್ಲ ಅಂತ. ಅದು ತಗೊಂಡು ಏನು ಮಾಡೋದು ಅಂತ. ಅದನ್ನು ನಮ್ಮಲ್ಲಿದೆ, ಇನ್ನೂ ಸ್ವಲ್ಪ ಕೆಲವು ಕಡೆಗೆ ಪೂರ್ತಿ ಜೀವ ಹೋಗಿಲ್ಲ ಅದಕ್ಕೆ ಅಂತ. ಪೂಜೆ ಬೇಗ ಮುಗಿಸ್ಕೊಂಡು ಮಂಗಳಾರತಿಯವರು ತಂದಿಟ್ಕೊಂಡು, ಕೆಲವು ಪೂಜೆಗಳಿರುತ್ತೆ ಅಲ್ಲಿ, ಮಂಗಳಾರತಿಗೆಲ್ಲ ಎಲ್ಲ ನೆಂಟರು ಇಷ್ಟೆಲ್ಲ ಬರಲಿ ಅಂತ ದೇವರನ್ನ ಪೂಜೆ ಸಾಮಗ್ರಿ ಎಲ್ಲ ಅಲ್ಲೇ ಕೂರಿಸಿ ಈ ಕಡೆ ಬಂದು ಕಾರ್ಯಕ್ರಮ ಇರುತ್ತಿದ್ದು. ಇಂಥದ್ದೆಲ್ಲ ಇದೆ ನಮ್ಮಲ್ಲಿ. ಶ್ರದ್ಧೆ ಇಲ್ಲದ ಮೇಲೆ ಜೀವ ಇಲ್ಲ ಅದಕ್ಕೆ ಅಂತ. ಹಾಗಾಗಿ ಶ್ರದ್ಧೆ
ಪಿತೃಗಳು ಕೇಳುವಂಥದ್ದು. ಮತ್ತು ಮುಂದುವರಿಸು ಅಂತ, ಸಂತತಿಯನ್ನು ಮುಂದುವರಿಸು ಅಂತ. ಅಮಿತ ಸಂತತಿಯುಂಟು, ಹಿಮಗಿರಿಗೂ ಮತ್ತು ಕ್ರಿಮಿಗಿರಿಗೂ ಏನು ವ್ಯತ್ಯಾಸ ಅಂತ ವಿವೇಚನೆ ಮಾಡ್ತಾರೆ ಕಗ್ಗದ ಕವಿ. ಹಿಮಗಿರಿ ಮತ್ತು ಕ್ರಿಮಿ, ಅದರಲ್ಲಿ ಯಾವುದು ಹಿರಿದು ಅಂದರೆ ಕ್ರಿಮಿಗೆ ಹಸಿವು ಉಂಟು ಅಂತ, ಹಸಿವಿದೆ ಕ್ರಿಮಿಗೆ ಅಂತ. ಹಿಮಾಲಯಕ್ಕೆ ಅದಿಲ್ಲ ಅಂತ. ಇನ್ನಿತು ಬೆದಕಾಟ ಉಂಟು ಅಂತ, ಅದಕ್ಕೆ ಚಲನೆ ಇದೆ, ಮೂಮೆಂಟ್ ಇದೆ ಒಂದು ಕ್ರಿಮಿಗೆ. ಹಿಮಾಲಯಕ್ಕೆ ಅದಿಲ್ಲ, ಜಡ ಅದು. ಅಮಿತ ಸಂತತಿಯುಂಟು ಅಂತ, ಆ ಕ್ರಿಮಿಗೆ ಅಮಿತ ಸಂತತಿ ಉಂಟು, ದೊಡ್ಡ ಪರಂಪರೆ ಇದೆ ಅದಕ್ಕೆ. ಅದರ ಮುಂದೆ ಒಂದು ಮಿಡತೆ ಅಂದರೆ ಅದಕ್ಕೆ ಎಷ್ಟು ಜನ ಮುಂದೆ, ಅದರ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಅಂತ. ಅಮಿತ ಸಂತತಿಯುಂಟು ಅಂತ, ಹಿಮಾಲಯಕ್ಕಿಲ್ಲ ಅದು ಅಂತ. ಆಮೇಲೆ ಏನೇ ಆದರೂ ಕ್ರಿಮಿ ಅಂದರೆ ಚಿಕ್ಕದು, ಹಿಮಾಲಯ ಅಂದ್ರೆ ಭಾರಿ ದೊಡ್ಡದು ಅಂತ. ಅಷ್ಟು ಎತ್ತರ ಆ ವ್ಯತ್ಯಾಸ ಅಂತೂ ಉಂಟೇ ಉಂಟಲ್ಲ ಅಂತಂದರೆ ಅದಕ್ಕೆ ಕಗದ ಕವಿ ಹೇಳ್ತಾರೆ, ಹಿಮಗಿರಿಯ ಸಮಯುಗದ ಕ್ರಿಮಿ ಪಂಕ್ತಿ ಕಿರಿದಹುದೇ ಅಂತ. ಹಿಮಾಲಯಕ್ಕೆ ಎಷ್ಟು ಯುಗದಿಂದ ಹಿಮಾಲಯ ಇದೆ, ಹಿಮಾಲಯದ ಆಯುಸ್ಸೇನು, ಅಷ್ಟೇ ಕಾಲದ ಈ ಕ್ರಿಮಿಯ ಸಂತತಿ ಇದೆಯಲ್ಲ, ಒಂದು ಗುಡ್ಡೆ ಹಾಕಿ ಒಟ್ಟು ಸೇರಿಸಿ ಹಿಮಾಲಯ ಚಿಕ್ಕದಾಗುತ್ತೆ ಅದ್ರ ಮುಂದೆ. ಅದೆಲ್ಲ ಆತ್ಮಾವಯ ಪುತ್ರ ನಮಾಸಿ, ಅದರದೇ ಮುಂದುವರಿಕೆ, ಅದು ಬೇರೆ ಅಲ್ಲದು. ಅದೆಲ್ಲ ಕೂಡಿಸಿ ಆಕಾರ ನೋಡಿದಾಗ ಹಿಮಾಲಯಕ್ಕಿಂತ ದೊಡ್ಡದದು ಅಂತ. ಹಾಗಾಗಿ ಅಂತ ಆ ಪಿತೃಗಳು ಅಂದರೆ ಹಾಗೆ ದೊಡ್ಡವರಾಗೋರು ಅಂತ, ಅಷ್ಟು ದೊಡ್ಡ ಪರಂಪರೆ ಇದು ಅಂತ. ಹಿಂದಿನ ಕುಂಡಿಗಳು ಮುಂದಿನ ಕುಂಡಿಗಳು ಅಂತ. ಹಾಗಾಗಿ ನಿನ್ನವರೆಗೆ ಬಂದಿದ್ದೀಲಪ್ಪ, ಮುಂದುವರಿಸು ಅದನ್ನು ಅಂತ. ಸಂತತಿಯನ್ನು ಪಡ್ಕೋ, ಮುಂದುವರಿಸುವಾಗ ನೀನು ನಿನಗೇನು ಬಂತು ಅದನ್ನು ಮುಂದಿನ ಕೊಟ್ಟ ಹಾಗಾಯಿತು ಅಂತ. ಅಷ್ಟು ಮಟ್ಟಿಗೆ ನೀನು ಅನುಋಣ ಆಗ್ತೀಯ, ಋಣ ತೀರಿಸಿದಾಗಾಯಿತು ಅಂತ. ಇನ್ನು ಋಷಿಗಳ ಋಣ ತೀರಿಸೋದು ಹೇಗೆ ಅಂದರೆ ಅಧ್ಯಯನದಿಂದ, ಬ್ರಹ್ಮಚರ್ಯಣ ಅಂತ ಹೇಳ್ತಾರೆ. ಬ್ರಹ್ಮಚರ್ಯ ಅಂದರೆ ಅಧ್ಯಯನ. ಬ್ರಹ್ಮ ನೋಡಿ, ಸರಿಯಾಗಿ ಗಮನಿಸಿದ್ದೆ, ಬ್ರಹ್ಮ ಅಂದರೆ ವೇದ, ಅಥವಾ ಬ್ರಹ್ಮ ಅಂದರೆ ಆ ಪರತತ್ವ ಅಂತ ಅಂದ್ಕೊಳ್ಬೋದು, ಪರಮಾತ್ಮ ಅಂತಲೇ ಅಂದ್ಕೊಳ್ಬೋದು. ಚರ್ಯ ಅನ್ಬೇಕಾದ್ರೆ ಚರಧಾತುವಿಗೆ ಗತಿ ಮತ್ತು ಭಕ್ಷಣ ಅಂತ ಎರಡು ಅರ್ಥ ಇದೆ. ಗತಿ ಅಂದರೆ ತಿಳ್ಕೊಳ್ಳೋದು ಅಂತ, ಭಕ್ಷಣ ಅಂದರೆ ಆಸ್ವಾದನೆ. ಬ್ರಹ್ಮವನ್ನು ಬ್ರಹ್ಮದಲ್ಲಿ ಗತಿ, ಬ್ರಹ್ಮದಲ್ಲಿ ಚರಣ ಸಂಚಾರ, ಮತ್ತು ಬ್ರಹ್ಮದ ಆಸ್ವಾದನೆ ಸವಿಯೋದು ಅದನ್ನು ಅಂತ. ಅದೇ ಬ್ರಹ್ಮಚರ್ಯ ಅಂದರೆ. ಅದಕ್ಕೆ ಪೂರ್ವಕವಾಗಿ ಉಳಿದ ನಿಯಮಗಳು ಅಂತ, ಮುಖ್ಯವಾಗಿರುವಂಥ ವಿಷಯ ಅದು ಅಂತ. ಅದು ಮಾಡಿದ್ರೆ ಬೇರೆ ಏನಾದರೂ ಮಾಡಿ ಪ್ರಯೋಜನ ಇಲ್ಲ. ಹಾಗಾಗಿ ಒಟ್ಟು ಬ್ರಹ್ಮದ ಅದರ ಪರಮಾತ್ಮನ ಮುಂದುವರಿಕೆ ವೇದ ಅಂತ, ಅವನ ಶಬ್ದಮಯವಾಗಿರ್ತಕ್ಕಂಥ ರೂಪ ಅಂತ. ಆ ವೇದಗಳಲ್ಲಿ ಸಂಚಾರ ಮಾಡು, ವೇದಗಳನ್ನು ಆಸ್ವಾದಿಸು, ಆ ಜ್ಞಾನವನ್ನು ಆಸ್ವಾದಿಸು, ಅದೇ ಬ್ರಹ್ಮಚರ್ಯ ಅಂತ. ಪಾಪ ಋಷಿಗಳು ನಮ್ಮವರಿಗೆ ಇಲ್ಲ ಜ್ಞಾನ ಎಲ್ಲ ತಂದುಕೊಟ್ಟವರು, ಅವ್ರು ಕೇಳೋದೇನೆಂದರೆ ಆಯ್ತಪ್ಪ ನೀನು ಓದೋದನ್ನ ಅಂತ, ಋಣ ತೀರಿಸೋದಂದ್ರೆ ಅಷ್ಟೇ ಅಂತ. ಪ್ರಯೋಜನ ಪಡ್ಕೊ, ತಪಸ್ಸಿಂದ ಅದನ್ನು ಕಂಡು ಹಿಡಿದಿದ್ದಾನಪ್ಪ, ನಾನು ಅದನ್ನು ಸಾಕ್ಷಾತ್ಕರಿಸ್ಕೊಂಡಿದ್ದೇನೆ. ನಿಮಗೆ ಏನು ಆ ತಪಸ್ಸು ಮಾಡೋ ಕೆಲಸ ಇಲ್ಲ, ಸುಲಭವಾಗಿ ಕೊಟ್ಟಿದ್ದೇನೆ ನಿಮಗೆ ಅದನ್ನು. ಕೊನೆ ಪಕ್ಷ ಅದು ಏನು ಅಂತ ನೋಡು ಅಂತ. ಋಷಿ ಋಣ ತೀರಿಸುವಂಥ ಕ್ರಮ ಅದು ಅಂತ. ಕೊಡಬೇಕು, ಆಮೇಲೆ ಮುಂದುವರಿಸ್ಬೇಕು ಅದನ್ನು ಅಂತ. ಹಾಗೆ ಇನ್ನೊಬ್ರಿಗೂ ಅದನ್ನು ಪಾಸ್ ಆನ್ ಮಾಡು, ಮುಂದುವರಿಸು ಅಂತ. ಹೀಗೆಲ್ಲ ಮಾಡಿ ಆ ಋಣವನ್ನು ತೀರಿಸ್ಬೇಕಂತೆ ಅಂತ. ಅಂದರೆ ಇದೆಲ್ಲ ಮಾಡಬೇಕು ಜೀವನದಲ್ಲಿ, ಯಾಕೆ ಅಂದರೆ ಆ ಋಣ ಉಳಿಯುತ್ತೆ ನಿನಗೆ. ದೇವತೆಗಳದ್ದು ಕೂಡ ಋಣ ಇದೆ ಅಂತ. ಬೆಳಕು ಕೊಟ್ಟ ಸೂರ್ಯ, ನೆಲ ಕೊಟ್ಟ ನೆಲ, ಉಸಿರು ಕೊಟ್ಟ ಗಾಳಿ, ಋಣ ತೀರಿಸ್ಬೇಕಲ್ಲ, ತೀರಿಸ್ಬೇಕಲ್ಲ ಋಣವನ್ನು. ಅಂದರೆ ಇದರ ಒಟ್ಟು ಅರ್ಥ ಏನು ಅಂದರೆ, ನೀನು ತಗೊಂಡಷ್ಟು ಕೊಡದೇ ಇದ್ದರೆ, ನೀನು ತಗೊಂಡಷ್ಟು ಕೊಡದೇ ಇದ್ದರೆ ನಿನಗಲ್ಲಿ ಪ್ರವೇಶ ಇಲ್ಲ, ಅಲ್ಲಿ ಹೋಗೋಕ್ಕಾಗೋದಿಲ್ಲ. ಯಾಕಾಗೋದಿಲ್ಲ ಅಂದರೆ, ಒಂದಿಷ್ಟು ಭಾರ ಇರಬಾರ್ದು. ನೀನು ಅಲ್ಲಿ ಹೋಗಬೇಕು ಅಂತಂದರೆ, ಇಲ್ಲಿಂದ ಅಲ್ಲಿ ಹೋಗಬೇಕು ಅಂತಂದರೆ ಒಂದಿಷ್ಟು ಭಾರ ಇರಬಾರ್ದು. ಒಂದು ಚೂರಾದರೂ ಭಾರ ಇದ್ದರೆ ನಿನಗೆ ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕಾಗಲ್ಲ ಅಂತ. ಈಗ ರಾಕೆಟ್ ತಯಾರು ಮಾಡೋರನ್ನು ಕೇಳಿ, ಭಾರ ಕಡಿಮೆ ಮಾಡೋದು ಹೇಗೆ ಅನ್ನೋದೇ ಅವ್ರ ಮುಖ್ಯವಾಗಿರ್ತಕ್ಕಂಥ ವಿಷಯ. ಹಾರಬೇಕು ಅಂದರೆ ಭಾರ ಕಡಿಮೆ ಆಗಬೇಕು ಅಂತ. ಅದು ಈ ಪುಟಗೋಸಿ ರಾಕೆಟ್ಟು, ಇಲ್ಲಿಂದ ಚಂದ್ರಗ್ರಹಕ್ಕೂ ಮಂಗಳ ಗ್ರಹಕ್ಕೂ ಹೋಗೋ ರಾಕೆಟ್ನ ಕತೆ ಇದು. ಇನ್ನು ನೀನು ಪರವೈಕುಂಠವನ್ನು ಏರಬೇಕು ಅಥವಾ ಪರಶಿವನನ್ನು ಸೇರಬೇಕು ಅಂದರೆ ಅದು ಎಷ್ಟು ಎತ್ತರ ಇದೆ ಅದು? ರಾಮದ್ರಾಚಾರ್ಯ ನೆನಪಾಗುತ್ತೆ ಮತ್ತು ನಮಗೆ, ಅದು ಅಲ್ಲೆಲ್ಲ ತಮಿಳ್ನಾಡಲ್ಲಿ ಗುರುಗಳಿರುತ್ತೆ. ಗುರುಗಳು ಅಂದರೆ ಈ ಥರ ಪೀಠ ಪರಂಪರೆ ಅಂತಲ್ಲ, ಈಗ ಪುರೋಹಿತರು ಅಂತ ಅನ್ನೋ ಥರ ಅಂತ ಅಂದ್ಕೊಳ್ಳಿ ನೀವು. ಗುರುಗಳು ಅಂತ ಅನ್ನೋ ಥರ ಒಂದು ಅಡಿಕೆ ಇದೆ. ಈ ಮಂತಂದು ರಾಮ, ಆ ಅವರಿಗೆಲ್ಲ ಗುರುಗಳು ಅಂತ. ಅವನು ಯಾರೋ ಪಾಪ ಸಾಮಾನ್ಯ ಕೆಳವರ್ಗದವನು, ಅವನು ಅವನಿಗೆ ಇವರು ಗುರುಗಳು ವರ್ಷಕ್ಕೊಂದು ಸತಿ ಎರಡು ಸತಿ ಹೋಗೋದು ಮಾಡೋದು, ಪ್ರಸಾದ ಕೊಡೋದು, ಆಶೀರ್ವಾದ ಮಾಡೋದು ಇದೆಲ್ಲ ಉಂಟು ಅಲ್ಲಿ. ಆವತ್ತೇನಾಗಿದೆ ಗ್ರಹಚಾರಕ್ಕೆ ಅಂದರೆ, ಈ ಗುರುಗಳು ಬಂದಿನ
ಅವನು ಯಾರು ಆ ಮನೆ ಮಾಲೀಕನ ಸಮಸ್ಯೆ ಏನಂದರೆ ಅವನ ಕೋಳಿ ಮೇಲೆ ಹೋಗಿ ಕೂತ್ಬಿಟ್ಟಿದೆ, ಬೆಟ್ಟದ ಮೇಲೆ ಹೋಗಿ ಕೂತ್ಬಿಟ್ಟಿದೆ, ಅದು ಬರ್ತಾ ಇಲ್ಲ. ಅವನಿಗೆ ಗುರುಗಳ ಕಡೆ ಗಮನ ಕೊಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ಗುರುಗಳಿಗೆ ಅವನು ಹೇಳಿದಂತೆ, ಆ ಕೋಳಿ ತಂದುಕೊಡಿ ಅಂತಂದಂತೆ ಮೊದಲು ಗುರುಗಳಿಗೆ. ಇಲ್ಲ ಆಗಲ್ಲಪ್ಪ ಅದ್ರಂತೆ ಅವರು. ಅಲ್ಲ, ಈ ಬೆಟ್ಟ ಏರು ಕೋಳಿ ತಂದುಕೊಡೋಕ್ಕಾಗದೇ ಇದ್ದವನು ಇನ್ನು ಪರವೈಕುಂಠ ಏರಿ ವಾಸುದೇವನ್ ತಂದುಕೊಡ್ತೀಯ ನೀನು ಅಂತ ಕೇಳಿದಂತೆ ಗುರುಗಳ ಹತ್ರ. ಅವನು ಅಷ್ಟೆತ್ತರ ಇದೆ ಅದು ಅಂತ, ಅದು ಸರ್ವೋನ್ನತ, ಅದು ಅತ್ಯುಚ್ಚ ಅದು ಅಂತ. ಅಲ್ಲಿ ಏರಬೇಕಾದ್ರೆ ಪ್ರಥಮ ನಿಯಮ ನಿರ್ಭರ ಆಗಬೇಕು ಅಂತ. ಗುರುಚರಣಾಂಬುಜ ನಿರ್ಭರ ಭಕ್ತ ಅಂತ. ಆ ಗುರುಚರಣಾಂಬುಜ ಎಲ್ಲಿವರಿಗೆ ಅಂದರೆ ಬೇಡ, ವೈಕುಂಠ ಏರೋದು ಅಲ್ಲೇ ಇದ್ರೆ ಕೊನೆ ಪಕ್ಷ ಗುರುಚರಣ ಸೇರಿದ್ರು ಸಾಕು, ಅಲ್ಲಿ ಹೋಗಿ ತಲುಪೋದು ಅಂತ. ಅದು ಹೋಗುತ್ತೆ ಹೇಗಿದ್ರು, ಅದು ಹೇಗೂ ಹೋಗುತ್ತೆ ಅಂತ, ಜೊತೆಗೆ ಇದ್ಬಿಟ್ರೆ ಆಯ್ತು ನಾವು ಅಂತ. ಈಗ ಅದಕ್ಕೆ ಈ ಕಾಲ ಮೇಲೆ ಇರುವೆ ಹತ್ಕೊಂಡಿದ್ರೆ, ನಾವು ಫ್ಲೈಟ್ ಹತ್ತೋ ಹೊತ್ತಿಗೆ ಕಾಲ ಮೇಲೆ ಇರುವೆ ಹತ್ಕೊಂಡ್ಬಿಟ್ಟಿದ್ರೆ ಒಂದು ವೇಳೆ, ಆಗ ನಾವು ದಿಲ್ಲಿ ಹೋಗಿ ಹಿಡಿದ್ರೆ ಇಲ್ಲಿಂದ ಅದು ಪುಕ್, ಅದಕ್ಕೇನು ಏನೋ ಖರ್ಚೇ ಇಲ್ಲ ಅದಕ್ಕೆ ಅಂತ, ಪುಕ್ಕಟೆ ಅಂತ ಸಿಗದ ಅಲ್ಲಿ ಹೋಗಲಿ ಇತ್ತು. ಅದು ಟಿಕೆಟ್ ತೊಗೊಂಡು ಅಂತ ಟಿಕೆಟ್ ಅಂತ ಹೇಳೋದು, ಏನು ಬೇಡ ಅದಕ್ಕೆ, ಅದಕ್ಕೇನು ಕಷ್ಟಪಡೋ ಕೆಲಸವೇ ಇಲ್ಲ ಅಂತ. ಕಾಲ ಮೇಲೆ ಹತ್ತಿದ್ರೆ ಫಲ ಏನು ಅಂದರೆ ಅದು ಡೆಲ್ಲಿ ಡೆಲ್ಲಿ ಪ್ರಾಪ್ತಿ ಅದಕ್ಕೆ ಇರುವೆಗೆ ಅಂತ. ಹಾಗೆ ಗುರುವಿನ ಕಾಲು ಗಟ್ಟಿ ಹಿಡ್ಕೊಂಡ್ರು ಕೂಡ ಸಾಕು ಅಂತ. ಗುರುಚರಣಾಂಬುಜ ನಿರ್ಭರ ಭಕ್ತ, ವಿಭಕ್ತನಾಗದೇ ಇದ್ದರೆ ಗುರುಚರಣದಿಂದ ಭಕ್ತನಾದರೆ ಸೇರಿಕೊಂಡ್ರೆ ನೀನು, ಅವನು ಹಾಗೂ ಹೋಗ್ತಾನೆ, ಅವನು ಅವನು ಖರ್ಚು ಮಾಡ್ಕೊಂಡು ಹೋಗ್ತಾನೆ, ಅವ್ನ ಖರ್ಚಲ್ಲಿ ಅವನು, ನೀನು ಅವ್ನ ಜೊತೆಗಿದ್ದರೆ ಸಾಕು ಅಂತ ಹೋಗ್ಬಿಡ್ಬೋದು ನೀನು ಅಂತ. ಆದರೆ ಶಂಕರಾಚಾರ್ಯರು ಹೇಳ್ತಾರೆ ಭಜಗೋವಿಂದದ ಒಂದು ಶ್ಲೋಕ, ಅದು ನಿರ್ಭರ ಆಗಬೇಕಾಗುತ್ತೆ, ಅದೊಂದಿದೆ, ಬೇರೆ ರೂಲ್ಸ್ ಏನೂ ಇಲ್ಲ. ನಿರ್ಭರನಾಗಿದ್ದರೆ ಗುರುಚರಣವರು ಸಾಕಷ್ಟು ಎತ್ತರದಲ್ಲೇ ಇದೆ, ಅದೇನು ಪಾತಾಳದಲ್ಲಿಲ್ಲ, ಅದು ಅದನ್ನು ಸೇರಬೇಕು ಅಂದರೂ ಕೂಡ ನೀನು ಹಾರಬೇಕಾಗತ್ತೆ, ಏರಬೇಕಾಗತ್ತೆ ನೀನು, ಅದಕ್ಕೆ ಲಘುತ್ವ ಬೇಕು ನೋಡಿ. ಇದು ಗುರುವನ್ನು ಸೇರಬೇಕು ಅಂದರೆ ಲಘುತ್ವ ಬೇಕು ಅಂತ ನಮ್ಮಲ್ಲಿ, ಅಂತ ನಾವು ಲಘುವಾಗಬೇಕು ಅಂತ, ಆಗ ನೀವು ಗುರುವನ್ನು ಸೇರ್ಬೋದು ಅಂತ. ನಿರ್ಭರನಾಗಬೇಕು, ಇಷ್ಟು ಭಾರ ಕಟ್ಕೊಂಡು ನೀನು ಹೇಗಪ್ಪ ಹೋಗೋದಲ್ಲಿಗೆ. ಈ ಕೈಲಾಸ ಮಾನಸದಲ್ಲಿ ಅಲ್ಲಿ ಕೈಲಾಸ ಪರಿಕ್ರಮ ಮಾಡಬೇಕು ಅಂತಂದರೆ ಮೊದಲು ಹಿಡಿದು ಲಗೇಜ್ ಕಡಿಮೆ ಮಾಡ್ಕೊಳ್ಳಿ, ಈ ಋಣ ತೀರಿಸ್ಬೇಕು ಅಂದ್ರೆ ಅಷ್ಟೇ, ಲಗೇಜ್ ಕಡಿಮೆ ಮಾಡ್ಕೊ ಅಂತ. ಅವರು ದೇವ್ರದ್ದೆಲ್ಲ ಸಾಮಾನು ಹೊತ್ಕೊಂಡಿದೆಯಲ್ಲ, ಅವ್ನು ಬಿಟ್ಕೊಡದೆ ಆದ್ಮೇಲೆ ಅವಂದೇ ಆಯ್ತು, ಅದು ನಿಂದಾಗಲಿಲ್ಲ, ಅದು ಆ ಸಾಮಾನು ನೀ ಹೊತ್ಕೊಂಡಿದೆಯಲ್ಲ ಈಗಲೂ ಕೂಡ ಅಂತ, ಅದು ಬಿಡು ಅದು ನಾನು ಅವನಿಗೆ ಕೊಟ್ಬಿಡು ಅದು ನಾನು, ಮತ್ತೆ ಯಾರಿಗೆ ಕೊಟ್ಟರು ಹೋಗಲ್ಲ, ಅದು ಅವನಿಗೆ ಕೊಡ್ಬೇಕು ಅದು ನಾನು, ಅದು ಅಥವಾ ತತ್ ಸಮಾನವಾದದು ಅಂತ ಕೊಟ್ಟರೆ ಆಗ ಅದು ಹಗುರಾಗುತ್ತೆ ಅಂತ, ನಾವು ಹಾರಿ ಹೋಗ್ಬಿಡ್ಬೋದು ಅಂತ. ಹಾಗಾಗಿ ಅದು ಬಂಧನ, ಅದು ಕಟ್ಟಿ ಎಳೆಯುತ್ತೆ, ನೀನು ಯಾಕೆ ಇಟ್ಕೊಳ್ತೀಯ ಅದನ್ನು. ಅದ್ರ ಹಿಂದೆ ಪ್ರಕೃತಿಯ ಪೊಲೀಸರು ಬರ್ತಾರೆ ಅಂತ, ಅದ್ರ ಹಿಂದೆ ಅಂತ, ಇವತ್ತಲ್ಲ ನಾಳೆ ಅಂತ, ಆಗ ನೀನು ಕೊಡಲೇಬೇಕಾಗತ್ತೆ, ಆದರೆ ದಂಡದ ಜೊತೆಗೆ ಅಂತ. ಈಗಲೇ ಕೊಟ್ಬಿಡು, ಸ್ವಲ್ಪ ಕನ್ಸೆಷನ್ ಸಿಕ್ಕರೆ ಸಿಗ್ಬೋದು, ಈಗಲೇ ಕೊಟ್ಬಿಡು. ಹಾಗಾಗಿ ಋಣ ಅಂದರೆ ಅದು ಅಂತ, ಅದು ಬಾಧಕ, ಅದು ಖಂಡಿತ ಬಾಧಕ ಅದು. ಹಾಗಾಗಿ ನಿಮ್ಗೆಲ್ರಿಗೂ ನಾವು ಹೇಳೋದು, ಯಾರಿದ್ದಿದ್ರು ಇಟ್ಕೊಳ್ಬೇಡಿ ಅಂತ, ಯಾರ ಋಣವನ್ನು ಇಟ್ಕೊಳ್ಬೇಡಿ ಅಂತ. ಎಲ್ಲ ಚುಕ್ತ ತಗೋ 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 ತಗೋ, ನಿಂದಿದೆಯಾ ತಗೋ, ಅಕಸ್ಮಾತ್ ಅವ್ನು ಇಲ್ಲಾದರೂ ಕೊಟ್ಬಿಡಿ, ತಗೊಂಡೋಗ್ಲಿ ಅವ್ನು, ತೊಂದರೆ ಇಲ್ಲ, ನಮ್ಮ ಹತ್ರ ಏನು ಉಳಿಯೋದು ಬೇಡ ಅಂತ. ಯಾಕೆಂದ್ರೆ ನಮ್ಗೆ ಹೋಗಬೇಕು ಅಂತ, ಹೋಗೋ ಹೊತ್ತಿಗೆ ಇದು ಕಾಲಿಗೆ ಹಗ್ಗ ಕಟ್ಟಿ ಎಳೆಯೋ ಥರ ಆಗಬಾರ್ದದು ಅಂತ ಎಳೆಯುತ್ತೆ. ಋಣ ಅನ್ನೋದು ಪಾಶ ಅಂತ, ಪದಾರ್ಥ ಅವನದ್ದು ನಮ್ಮ ಹತ್ರ ಇದೆ ಅಂದಮೇಲೆ ಒಂದು ಕನೆಕ್ಷನ್ ಬಂತಲ್ಲಿ ಅಂತ, ಅದು ಪಾಶ ಅದು ಅಂತ. ಹಾಗಾಗಿ ಎಷ್ಟು ಮಾತ್ರಕ್ಕೂ ಇಟ್ಕೋಬೇಡ ಅಂತ. ಹಾಗಾಗಿ ಸನ್ಯಾಸಿಗೆ ಪರಿತ್ಯಜ ಸರ್ವಂ ಭ್ರಜತಿ, ಎಲ್ಲವನ್ನು ಬಿಟ್ಟು ಹೋಗು, ಏನು ಇಟ್ಕೋಬೇಡ, ಮತ್ತೇನು ಋಣ ಉಳಿಯುತ್ತಾಗ, ಋಣ ಏನು ಉಳಿದಿಲ್ಲ ಅಂತ. ಹಾಗಾಗಿ ಶಂಕರರು ಏನು ಹೇಳ್ತಾರೆ ಅಂದರೆ, ಕೊನೆಗಾದರೂ ಸನ್ಯಾಸದಿಂದಲೇ ಮುಕ್ತಿ ಅಂತ ಅವ್ರು ಹೇಳ್ತಾರೆ, ಸನ್ಯಾಸದಿಂದಲೇ ಮುಕ್ತಿ, ಸನ್ಯಾಸವಿಲ್ಲದೆ ಮುಕ್ತಿ ಇಲ್ಲ. ಅಯ್ಯೋ ಹೌದಾ, ಹಾಗಾದರೆ ಯಾಜ್ಞವಲ್ಕರಿಗೆ ಹೇಗೆ ಮುಕ್ತಿ ಆಯಿತು, ಜನಕರಿಗೆ ಹಾಗೆ ಹೇಗೆ ಮುಕ್ತಿ ಆಯಿತು ಅಂತ ಪ್ರಶ್ನೆ ಬಂದಾಗ, ಅದು ಅರ್ಥಸಿದ್ಧ ಅಂತ. ಅಂದರೆ ಅವರು ಕಾವ್ಯ ಬಟ್ಟೆ ಉಡದೇ ಇರ್ಬೋದು, ಈಗ ಸಾಂಪ್ರದಾಯಿಕವಾದ ಸನ್ಯಾಸ ಸ್ವೀಕಾರ ಮಾಡದೇ ಇರ್ಬೋದು, ಅವ್ರಿಗೆ ಮುಕ್ತಿಯಾಗಿದ್ದು ಹೋದು ಅಂತಾದರೆ ಒಳಗೆ ಸನ್ಯಾಸ ಆಗಿದ್ದು ಹೋದು ಅವರಿಗೆ, ಸನ್ಯಾಸ ಮುಕ್ತಿ ಆಗಿದ್ದು ಸಾಕ್ಷಿ, ಅದಕ್ಕೆ ಬೇರೆ ಸಾಕ್ಷಿ ಬೇಡ ಅಂತ ಹೇಳ್ತಾರೆ ಶಂಕರರು, ಅವ್ರಿಗೆ ಆಗಿದೆ ಅದು ಅಂತ. ಹಾಗೆ ಸನ್ಯಾಸ ಅಂದರೆ ಕೇವಲ ಬಟ್ಟೆಯಿಂದ ಮಾತ್ರ ಅಲ್ಲ ಅಂತ, ಸನ್ಯಾಸ ಅನ್ನೋದು ಈ ರಾಮ ಸನ್ಯಾಸಿ ಅಲ್ಲದೆ ಏನು, ಇಷ್ಟೆಲ್ಲ ಮಾಡಿ ಪ್ರಪಂಚಕ್ಕೆ ಕೊನೆಗೊಂದು ಸನ್ಯಾಸಿ ಅಲ್ಲದಿದ್ದರೆ ಅವನು ಪರಮಪುರುಷನಾಗಿರೋಕ್ಕೆ ಸಾಧ್ಯವೇ ಇಲ್ಲ, ಪರಂಧಾಮವನ್ನು ಏರಲಿಕ್ಕೆ ಸಾಧ್ಯವೇ ಇಲ್ಲ ಮತ್ತೆ. ಯಾಕೆಂದರೆ ಎಲ್ಲರೂ ಎಲ್ಲವನ್ನೂ ಕೊಡವಿಯೇ ಹೋಗಬೇಕಾಗತ್ತೆ ಅಲ್ಲಿಗೆ ಅಂತ, ಅದೇ ಅವಧೂತ ಅಂದರೂ ಕೂಡ ಹಾಗೆ ಅಂತ. ಕೊಡವಿದವನು ಯಾವುದನ್ನು ಇಟ್ಕೊಂಡಿಲ್ಲ, ಎಲ್ಲವನ್ನು ಕೊಡವಿದಾನೆ, ಕಾರಣ ಭಾರ ಆಗುತ್ತೆ. ಒಂದು ಸೂಜಿ ಆದರೂ ಕೂಡ ಭಾರ ಆಗತ್ತೆ.
ನಮಗೆ ಒಂದೊಂದ್ಸರಿ ಬೇಜಾರಾಗತ್ತಲ್ವಾ, ಒಂದು ಸೂಚನೂ ತಗೊಂಡು ಹೋಗೋಗಿಲ್ಲ ಈ ಲೋಕದಿಂದ ಆ ಲೋಕಕ್ಕೆ, ಅಂದರೆ ಏನು ಅರ್ಥ ಇದು, ಏನು ಅನ್ಯಾಯ ಇದು ಅಂತ ಅನಿಸುತ್ತೆ ನಿಮಗೆ. ಜೀವನ ಇಡೀ ಸಂಪಾದನೆ ಮಾಡಿ ಒಂದು ಸೂಚನೂ ತಗೊಂಡು ಹೋಗೋಗಿಲ್ಲ ಇಲ್ಲಾಂದ್ರೆ ಏನಿಂದ ಅಂದರೆ ಅದು ನೀನು ಒಳ್ಳೇದಕ್ಕೆ ಇಟ್ಟಿದ್ದು, ಎಲ್ಲ ಉಳಿಲಿ ಇಲ್ಲೇ ಇರೋದೇ ಬೇಕಾದಷ್ಟು ಭಾರ ಹತ್ಕೊಂಡಿದೆ ನಿನಗೆ, ಅಂಟ್ಕೊಂಡಿದೆ, ಮತ್ತು ಅದನ್ನು ಯಾಕೆ ತಗೊಂಡು ಹೋಗ್ತೀಯ, ಭಾರ ಕಡಿಮೆ ಮಾಡಬೇಕು ಅಂತ ಪ್ರಕೃತಿ ಮಾಡಿದ ವ್ಯವಸ್ಥೆ ಇದು ಅಂತ. ಹಾಗಾಗಿ ಈ ಪ್ರಶ್ನೆಯ ಆಂಶಿಕವಾದ ಉತ್ತರ ಋಣ ಅಂದರೆ ಏನು ಅನ್ನೋದ್ರ ಬಗ್ಗೆ ಒಂದು ಕೊಂಚ ದೂರ ನಾವು ಅದನ್ನು ವಿಶ್ಲೇಷಣೆ ಮಾಡೋ ಪ್ರಯತ್ನ ಮಾಡಿದ್ದೇವೆ ಇವತ್ತು. ಅದು ನಿಮ್ಗೆ ಅರ್ಥ ಆಗಲಿ ಬಿಡಲಿ, ಇಟ್ಕೊಳ್ಳೋದಂತೂ ಇಟ್ಕೊಳ್ಬೇಡಿ ಋಣವನ್ನು. ಹರೇ ರಾಮ್.